ಹೇಳಿದಾಗ ಆ ಲೆಟರ್ ಕೊಡೋದಕ್ಕೆ ನಮ್ಮ ಹುಡುಗನ ಕಳಿಸಿದ್ದೆ. ಆದರೆ ಆ ಹುಡುಗಿ ಮನೇಲಿ ಇರಲಿಲ್ವಂತೆ. ಹಾಗೆ ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಕೂಡ ನಮ್ಮಿಂದ ಕಲೆಕ್ಟ್ ಮಾಡೋಕ್ಕಾಗಲಿಲ್ಲ. ಹಾಗಾದರೆ ಆ ಲೆಟ್ರೊಳ ಕೈ ಸೇರ್ಲಿಲ್ವಾ? ಗೀತ ನನ್ನ ನೋಡಕ್ಕೆ ಬರಲ್ವಾ? ಆ್ಯಕ್ಚುಲಿ ಆ ಲೆಟರ್ನ ಅವ್ರ ತಾಯಿಗೆ ಕೊಟ್ಟು ಆ ಹುಡುಗಿ ಬರ್ತಿದ್ದಾಗೆ ಅವಳು ತಲುಪಿಸಿ ಅಂತ ನಮ್ಮ ಹುಡುಗರು ಹೇಳಿ ಬಂದಿದ್ರಂತೆ. ಇಷ್ಟೊತ್ತಿಗಾಗಲೇ ಅವಳು ಬಂದು ನಿಮ್ಮನ್ನು ಭೇಟಿ ಮಾಡಿರ್ತಾಳೆ ಅಂದ್ಕೊಂಡಿದ್ದೆ. ಅವಳು ಬರ್ದಿರೋದು ನೋಡಿದ್ರೆ ತುಂಬ ಬೇಜಾರಾಗ್ತಾ ಇದೆ. ಇಲ್ಲ, ಆ ಲೆಟರ್ನ ಅವ್ರ ತಾಯಿ ಕೊಟ್ಟರೋ ಇಲ್ವೋ ಅಥವಾ ಆ ಹುಡುಗಿ ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಾಳೋ ಇಲ್ವೋ ಅದು ಗೊತ್ತಾಗ್ತಾ ಇಲ್ಲ. ನನಗಿದ್ದಿದ್ದು ಒಂದೇ ಒಂದು ನಂಬಿಕೆ ಅಂದರೆ ಗೀತ. ಆದರೆ ಈಗ ಅವಳು ಬದಲಾಗ್ತಾ ಇದ್ದಾಳೆ, ನನಗೇನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ. ಒಂಥರ ಸಮುದ್ರದ ಮಧ್ಯೆ ಒಂದು ಹಡಗಲ್ಲಿ ಕಳೆದೋಗಿದ್ದೀನಿ ಅಂತ ಅನಿಸ್ತಾ ಇದೆ, ಒಬ್ಬಂಟಿ ಆಗಿದ್ದೀನಿ ಅಂತ ಅನಿಸ್ತಾ ಇದೆ. ಅಮ್ಮ, ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಮ್ಮ, ನನ್ನ ದೃಷ್ಟಿ ನಿನಗಾಗೋ ಥರ ಇದೆ. ಸಾರಿಮ್ಮ, ನನಗಿದು ಒಳ್ಳೇ ಇಲ್ಲ. ಅದಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀಯ ಕಂದ? ಇದೆಲ್ಲ ನಂಗೆ ಇಷ್ಟ ಆಗಲ್ಲ, ಆದರೆ ಗೀತಾ ಒತ್ತಾಯ ಮಾಡಿ ಇದನ್ನೆಲ್ಲ ಹಾಕಿಸ್ಬಿಟ್ಲು. ಗೀತಾ, ನೀನು ಸೂಪರ್. ಹಾಗೆ ಥ್ಯಾಂಕ್ಸ್, ನನ್ನ ಅಮ್ಮನ ಈ ರೀತಿ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಥ್ಯಾಂಕ್ ಯು ಸೋ ಮಚ್. ಚಿಕ್ಕತ್ತೆ, ನೀವೇನು ಹೇಳಲೇ ಇಲ್ಲ. ಎಷ್ಟೇ ಆದ್ರೂ ಇದು ಇವ್ರ ಮನೆ, ಇಲ್ಲಿಗೆ ಇವರೇ ಸೀನಿಯರು, ಇವರೇ ಹಿರಿಯರು ಎಲ್ಲ. ಇವ್ರ ನೆರಳಲ್ಲಿ ನಾವೆಲ್ಲ ಇದ್ದಿದ್ದು. ಇವ್ರು ಚೆನ್ನಾಗಿ ಕಾಣಿಸ್ಲೇಬೇಕು. ಯಾಕಂದ್ರೆ ಇಷ್ಟು ದಿನ ಇವ್ರ ಜಾಗದಲ್ಲಿ ತಾನೇ ನಾನಿದ್ದಿದ್ದು. ತುಂಬ ಚೆನ್ನಾಗಿ ರೆಡಿ ಮಾಡಿದ್ಯಾ ಅಮ್ಮ ಗೀತಾ? ಗೀತಾ ಎಲ್ಲಿದೆಯಾ? ನೀನು ಬರದೆ ಹೋದ್ರೆ ನನ್ನ ಕನಸುಗಳೆಲ್ಲ ನುಚ್ಚು ನೂರಾಗತ್ತೆ. ಯಾಕೆ ಗೀತಾ ನನ್ನ ಮರ್ತು ಬಿಟ್ಟಿಯಾ? ಸುಧಾರಾಣಿಗೆ ಏನಾಗಿದೆಯೋ ಏನೋ ಅಂತ ನನಗೆ ಆತಂಕ ಕಾಡ್ತಾ ಇದೆ. ಈಗಾಗಲೇ ನೀನು ಹಬ್ಬ ಅನುಮತಿಗೆ ಸುಧಾರಾಣಿನ ತೋರಿಸಿ ದೊಡ್ಡ ತಪ್ಪು ಮಾಡಿದ್ಯಾ? ಅದಾದ್ಮೇಲೆ ನೀನು ನನಗೆ ಸಿಗಲೇ ಇಲ್ವಲ್ಲ. ಈ ಕತ್ಲು ಕೋಣೆಯಲ್ಲೇ ಕೊರಗಿ ಕೊರಗಿ ಹೊರಗಿನ ಪ್ರಪಂಚದ ಬಗ್ಗೆ ನನಗೆ ಅರಿವೇ ಇಲ್ಲ. ಗೀತಾ, ನೀನು ಬಂದರೆ ನಿನ್ನ ಸಹಾಯದಿಂದ ನಮ್ಮ ಅಣ್ಣನ ಮಗನ ನನ್ನ ಹತ್ರ ಕರೆಸ್ಕೋಬೇಕು. ನಮ್ಮ ಅಣ್ಣನ ಮನೇಲಿ ನನಗಂಟಿರೋ ಕಳಂಕನ ಅಳಿಸ್ಕೋಬೇಕು. ಕಳೆದೋಗಿರೋ ನನ್ನ ಮಗಳನ್ನ ನನ್ನ ಫ್ಯಾಮಿಲಿ ಜೊತೆ ಸೇರಿಸ್ಬೇಕು. ಅದಕ್ಕೆ ನಿನ್ನ ಸಹಾಯ ಬೇಕು ಗೀತಾ, ನಿನ್ನ ಸಹಾಯ ಬೇಕು. ಒಂದು ವೇಳೆ ನೀನು ಬರದೆ ಹೋದರೆ ತುಂಬ ಕಷ್ಟ ಆಗತ್ತೆ ಗೀತಾ, ತುಂಬ ಕಷ್ಟ ಆಗತ್ತೆ. ನನಗಿರೋ ಒಂದೇ ಒಂದು ಭರವಸೆ ಅಂದ್ರೆ ಅದು ನೀನು ಗೀತಾ. ಹೇಗಾದ್ರೂ ಮಾಡಿ ನನ್ನ ಮಗಳು ನನಗೆ ಸಿಗೋ ಹಾಗೆ ಮಾಡು, ಸಿಗೋ ಹಾಗೆ ಮಾಡು ಗೀತಾ. ಯಾಕತ್ತೆ ಹಾಗೆ ಸುಮ್ಮನೆ ನಿಂತಿದ್ದೀರಾ? ಆಶೀರ್ವಾದ ಮಾಡಿ. ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ. ಈಗ ಕಾಲು ಹಿಡಿತೀನಿ,
ಆಮೇಲೆ ಕಾಲ್ ಎಳಿತೀನಿ ಅತ್ತೆ. ಅತ್ತೆ ನಾನು ಬರ್ತೀನಿ. ಬಾಬಾಜಿ ಈ ನಿನ್ನ ಸೌತಿನ ಇಲ್ಲಿ ಕರ್ಕೊಂಬಂದಿರೋದು ಆ ಭೂತಾನೆ ತಂಗಮ್ಮ. ಇಲ್ಲಿ ತನಕ ಅವಳು ವೇಟಿಂಗ್ ಲಿಸ್ಟಲ್ಲಿ ಇದ್ಲು, ಈಗ ಕನ್ಫರ್ಮ್ ಆದ್ಲು ತಂಗಮ್ಮ. ನಾವು ಇನ್ನು ಸೆಕೆಂಡ್ ಕ್ಲಾಸಲ್ಲಿ ಇದ್ದೀವಿ ತಂಗಮ್ಮ, ನಮಗೆ ತತ್ಕಾಲಲ್ಲೂ ಟಿಕೆಟ್ ಸಿಗೋದು ಡೌಟು. ಅಣ್ಣ, ಇವಳಿಗೆ ನಿಜವಾಗ್ಲೂ ನೆನಪಿನ ಶಕ್ತಿ ಇಲ್ವಾ, ಅಥವಾ ಇವಳು ಏನಾದರೂ ನಾಟಕ ಮಾಡ್ತಾ ಇದ್ದಾಳ ಅಂತ ನನಗೆ ಯಾಕೋ ಡೌಟ್ ಬರ್ತಾ ಇದೆ. ಇವಳು ಬಿಹೇವ್ ಮಾಡೋ ರೀತಿ, ಆ ಗೀತೆ ನತಿ ವಿನಯ, ಇದನ್ನೆಲ್ಲ ನೋಡ್ತಾ ಇದ್ರೆ ಇವರಿಬ್ರು ಸೇರಿ ಏನೋ ನಾಟಕ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಿದೆ. ಅವರಿಗೆ ನೆನಪಿಗೆ ಎಷ್ಟು ತಿಂಗಳಾಯ್ತು? ಇಲ್ಲ, ಅದು ನಮಗೂ ನೆನಪಿಲ್ಲ. ಅಂದರೆ ಹಂಗಲ್ಲ, ತಿಂಗಳಲ್ಲ, ಅದು ತುಂಬ ವರ್ಷಗಳಾಯಿತು. ಪಾಪ ಎಲ್ಲ ನೆನಪು ಕಳ್ಕೊಂಡು ಯಾವುದೋ ಬೇರೆ ಊರಲ್ಲಿದ್ದರು, ಆಮೇಲೆ ನಾನು ಹೋಗಿ ಕರ್ಕೊಂಬಂದೆ. ತುಂಬ ಒಳ್ಳೆಯದು, ಅವರಿಗೆ ನೆನಪು ಬರೋ ಚಾನ್ಸ್ ಇದೆ. ಬಟ್ ಈಗಲೇ ಅಂತ ಹೇಳೋಕ್ಕಾಗಲ್ಲ, ಒಂದಿಷ್ಟು ಮೆಡಿಕೇಷನ್ಗೆ ಒಳಪಟ್ಟರೆ ಖಂಡಿತವಾಗ್ಲೂ ಅವ್ರು ಗುಣ ಆಗ್ತಾರೆ. ನೋಡಿ, ಅವ್ರಿಗೆ ಇಷ್ಟ ಆಗೋ ಪರಿಸರದಲ್ಲಿ ಇಷ್ಟ ಆಗೋ ಜನರ ಜೊತೆ ಇದ್ರೆ ಆದಷ್ಟು ಬೇಗ ಗುಣ ಆಗ್ತಾರೆ. ನಾನೊಂದಿಷ್ಟು ಮೆಡಿಸಿನ್ನ ಬರೆದು ಕೊಡ್ತೀನಿ, ಅವ್ರಿಗೆ ತಗೊಳ್ಳೋದಕ್ಕೆ ಹೇಳಿ. 15 ಡೇಸ್ ಬಿಟ್ಟು ಬನ್ನಿ, ಒಂದಿಷ್ಟು ಟೆಸ್ಟ್ ಮಾಡೋಣ. ಏನು ತಂಗಿಯಮ್ಮ, ಏನೋ ಸ್ಕೀಮ್ ಆಗ್ತಿರೋ ಹಂಗಿದೆ. ಸುಶೀಲಾ ಅವರೇ, ಬೀಗ್ರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಎಷ್ಟು ದಿನ ಆಯ್ತು ನಿಮ್ಮನ್ನು ನೋಡಿ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಯಾಕೆ ನೀವು ನನ್ನನ್ನು ಹೀಗೆ ನೋಡ್ತಾ ಇದ್ದೀರಾ? ಅಲ್ಲ, ಇಷ್ಟು ದಿನ ನನ್ನನ್ನು ಮನೆಯವಳ ಥರ ನೋಡ್ಕೊಳ್ತಿದ್ರಿ ತಾನೇ, ಈಗ್ಯಾಕೆ ಹೊರಗೆ ನೋಡ್ತಾರ ನೋಡ್ತಿದ್ದೀರಾ? ಹೊರಗೆ ನೋಡ್ತಾರನ ಚೇಚೆ, ಹಾಗೆಲ್ಲ ಏನೂ ಇಲ್ಲ. ನಿಮ್ಗೆ ಯಾಕೆ ಹಾಗನ್ನಿಸ್ತು? ಮತ್ತೆ ನೋಡಿ, ನನ್ನ ನೋಡಿ ಎದ್ದು ನಿಂತು ನೀವು ಸಂಕೋಚ ಪಟ್ಕೊಂಡು ನನಗೂ ಮುಜುಗರ ಆಗುವಾಗ ಮಾಡ್ತಿದ್ದೀರಾ. ಮೊದ್ಲು ಹೇಗಿದ್ರು ಹಾಗೇ ಇರಿ. ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಸರಿ ಆಯಿತು. ಏನು ತಗೋತೀರಾ, ಟೀನಾ ಕಾಫಿನಾ? ನೋಡಿ ನೋಡಿ, ಮತ್ತೆ ಹೊರಗೆ ನೋಡ್ತಾರ ನೆಂಟ್ರ ಥರ ನೋಡ್ಕೋತಾ ಇದ್ದೀರಾ. ನನಗೇನೂ ಬೇಡ, ಬನ್ನಿ ನೀವು ಮೊದ್ಲು ಇಲ್ಲಿ ಕೂತ್ಕೊಳ್ಳಿ. ಮನೆಗೆ ಬಂದವ್ರನ್ನ ಸತ್ಕರಿಸದೇ ಇರೋಕ್ಕಾಗತ್ತಾ? ಹೌದು, ಗೀತಾ ಎಲ್ಲಿ? ಅರೆ, ಇದೇನು ಹೀಗೆ ಕೇಳ್ತಿದ್ದೀರಾ? ಅವಳು ನಿಮ್ಮನೆಗೆ ಹೋದ್ಲು, ಅಲ್ಲಿಗೆ ಬಂದಿಲ್ವಾ? ಅಲ್ಲ, ಅವಳು ಎಲ್ಲಿಗೆ ಹೋಗಿದ್ದಾಳು ಅಂತ ನೀವು ನನಗೆ ಹೇಳಬೇಕು. ಈಗ ಮನೆಗೆ ನೀವೇ ಹಿರಿಯಳು. ಒಂದು ಮುಖ್ಯವಾದ ನಿರ್ಣಯ ತಗೋಬೇಕು ಅಂದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಮದುವೆವರೆಗೂ ಬಂದು ಶುಭ ಕಾರ್ಯ ನಿಂತೋಯ್ತು, ಈಗ ನೀವೇ ಮುಂದೆ ನಿಂತು ನಮ್ಮ ಗೀತಾ ಮತ್ತು ವಿಜಿ ಮದುವೆನ ನೆರವೇರಿಸ್ಕೊಡ್ಬೇಕು. ಅಯ್ಯೋ, ನೀವು ಈ ವಿಷಯ ಹೇಳೋಕ್ಕೆ ಇಷ್ಟೊಂದು ಹೆದರಿದ್ರಾ? ನಿಜ ಗೊತ್ತಾ, ನಾನು ಈ ವಿಷಯ ಮಾತಾಡೋಕೆ ಅಂತಲೇ ಇಲ್ಲಿಗೆ ಬಂದಿದ್ದು. ಅದೇನೋ ಗಾದೆ ಇದೆಯಲ್ಲ, ವೈದ್ಯರು ಹೇಳಿದ್ದು ರೋಗಿ ಬಯಸಿದ್ದು ಎರಡೂ ಒಂದೇ ಅಂತ. ಹಾಗಾಯ್ತು. ಹಾಗಾದರೆ ನೀವು ಮದುವೆಗೆ ಒಪ್ಪದಾಗೆ ತಾನೆ ಹೇಳ್ತಿದ್ದೀರಲ್ಲ? ಅದೇ ನನ್ನ ಮುಂದಿನ ಕೆಲಸ. ಗೀತಾ ನನ್ನ ಮನೆ ಮಗಳ ಥರ ಆಗ್ಬಿಟ್ಟಿದ್ದಾಳೆ. ನನಗಂತೂ ಅವಳನ್ನು ಬಿಟ್ಟಿರೋಕೆ ಆಗ್ತಾ ಇಲ್ಲ. ಆದಷ್ಟು ಬೇಗ ಅವಳನ್ನ ನಮ್ಮ ಮನೆ ತುಂಬಿಸ್ಕೋಬೇಕು. ಬೇಗ್ರೆ, ಎಂತ ಸಿಹಿ ಸುದ್ದಿ ಕೊಟ್ರಿ. ಹಾಗಾದ್ರೆ ಇವತ್ತೇ ಮನೆಗೆ ಹೋಗಿ ಎಲ್ಲರ ಹತ್ರ ಮಾತಾಡಿ ಇವ್ರ ಮದ್ವೆನ ಆದಷ್ಟು ಬೇಗ ಮುಗಿಸ್ಕೊಡಿ. ಮಾತಿಗೆ ತಪ್ಪಬಾರ್ದು. ಖಂಡಿತ ತಪ್ಪಲ್ಲ. ಹೀಗೆ ಹೇಳೋದಲ್ಲ, ಮಾತು ಕೊಡಿ.